ಅಂಚಿನ ಸವಾಲು ಬರವಣಿಗೆ ಸಂಗೀತವು ಕಲ್ಲಿನ ನಿರ್ಮಕ್ಕಳ ಸಾಧ್ಯ ಉಂಟ ಸಾಧ್ಯ ಉಂಟು ತಾನು ಸೇರ್ಪಟ್ಟೆ ಬಯ್ಯದ ಪೊರ್ತುಗಾನಗ ಸಾಯಂಕಾಲದ ಪೊರ್ತುಡು ಮೇಘವರ್ಷಿಣಿ ಸಂಗೀತ ನುಡಿಸಾನಗ ಬಂಡೆಕಲ್ಲು ನೀರಾದ ಪರತ್ತು ಪೊಂಡಿಗೆ ಇಂದು ಭಾರತದ ಚರಿತ್ರದ ಸಂಗೀತದ ಶಕ್ತಿ ಅಂಚಿನನೇ ಸಂಗೀತ ವಿಕ್ರಮಾದಿತ್ಯ ರಾಜ ಇತ್ತಿರ್ದಾವರನೆ ಒಂಜಿನ ಬಯ್ಯಗ ದೀಪ ಅಂಡ ಏಪ ರಾಜನ ಮಗಲ ಬಂಡಿಗೆ ಒಕ್ಕ ಪೋಡಿಗೆ ರಾಜನ ಮಗಲ ಬಂಡಿಗೆ ಒಕ್ಕ ಪೋಡಿಗೆ ತನ್ನ ಮೇಲೆ ಬಂಗಾರದ ಪಲ್ಲೆ ನೀಡಿ ಮೇಲೆ ಕಡಪುಡ್ಬಲ್ಲ ಬುದ್ಧ ಕಡಪೆ ಮಗಲು ಕಡಪುಡ್ಲಾಗ ಪರವರು ಮಗನ ಕಡಪುಡ್ಲಾಗ ಮೇಲೆ ಕಡಪುಡಿಗೆ ಮೇ ಕಣ್ಣಿದ್ದು ಸಂತ ಖಂಡಿತ ಪಿರಬರ್ತೆ ಕಡಿದಿಂದ ಪಿರಬರ್ತೆ ಬಂದು ಆಸ್ಥಾನದ ಓದು ರಾಜನ ಕೈಗಾರ ತಪ್ಪಲಿ ಗುರುವಾಗಿ ನಾನು ಸ್ವೀಕಾರ ಮಾಡ್ತೀವಿ ಈಗ ಸಂಗೀತದ ಕೋರಿಕೆ ಬಂದು ಕೈ ಮುಗಿದು ಪ್ರಾರ್ಥನೆ ಮಾಡ್ಬೋದು பொண்ணு மகள ಭಕ್ತಿಗೆ ಮನಸ್ಸು ಬರ್ತಿನ ವಿಕ್ರಮಾದಿತ್ಯ ಕೆಲವು ದಿನಕ್ಕೆ ಒಂದು ಎಚ್ಚರಿಕೆ ಒಪ್ಪರ ಸಾಧ್ಯತೆ ಬಂದು ಸಂಗೀತ ಧಾರೆ ಕಂಡುಬರುತ್ತೆ ಕೆಲವು ದಿನದಲ್ಲಿ ಪ್ರೇಮಾಂತರ ಉತ್ಪತ್ತಿ ಆಗುತ್ತಿರುವ ಕಾರಣ ಅದೇ ಬುದ್ಧನಿಗೆ ನಾನು ಒಟ್ಟಿಗಿತ್ತಿನ ಬೆಂಕಿ ಬೆಣ್ಣೆ ಒಟ್ಟು ತಿನ್ನದಾನೆ ಕೊಡು ಕರಗದು ಹೋಗು ಮನಸ್ಸು ಅಂಚೆನೆ ಕರಗದು ಹೋಗುವ ಸಾಧ್ಯತೆ ಉಂಟು ಅಂಚ ಪ್ರೇಮಾಂತರ ಉತ್ಪತ್ತಿ ಆಗುವ ಕಾಂತರ ವಿವಾಹ ಪದ್ಧತಿ ಮತ್ನಾಟೆ ಪಂಟಿನ ಸುದ್ದಿ ಕುಡಿ ಪಗಲು ಮತ್ನಾಟದಾನೆ ಕೊಡು ಸಂತತಿಯಾವುದು ಅಂಚ பொண்ணு ಮಗಳು ಬೈನಾದಾದಲ್ಲಿ ಪಂಟಿನ ಊರಿ ಸುದ್ದಿ ಪಗಲುಗೆ ಇಂದು ಆವುದ ರಾಜನ ತೆರಿಗುರು ಮತ್ತೆ ಒಂದೇ ಎನ್ನ ಮಗಳು ಬೈನಾದಾದ ಊರಿಗೆ ಶಿಕ್ಷೆ ಕೊಟ್ಟು ಯಾರು ಊದ ಜನರು ಎಂಕಿಯಲ್ಲಿ ಗೌರವ ಕೊಡುಗೆ ಬಂದು ಒಬ್ಬರು ಖಡ್ಗನ ಮೊದಲು ವಿಕ್ರಮನ ಕೋಣೆಗೆ ಬರ್ತೇಗೆ ವಿಕ್ರಮನು ಕೈಕಾಲ ಮಾಡಿ ಕೋಪ ಬರ್ತುಗೆ ಆ ನಿಮಗೆ ಶಿಕ್ಷೆ ಬಂದೆಗೋಸ್ಕರ ಎನ್ನ ಮಗನಿಂದ ಈ ಹಾಳು ಮಾತನ ಬಂದು ಉಂಡ ಕಟ್ತಾರೆ ಪುನಃ பொண்ணு ಮಗಳು ಭೂಪಲ್ ಇದೇ ಇಷ್ಟದಿಂದ ಮುಂದೆ ಗೆಳಗಂಡಲಾಮಲತಿಯ ಖಂಡನಿಂದ ಮನಸಾರ ಸ್ವೀಕಾರ ಮಾಡುತ್ತಾಗುವುದು ಆತನ ಗರ್ಭದ ಬಿಂದ ಎನ್ನ ಬನ್ನಿಗೆ ಬುಳೆ ಒಂದು ಇದು ಕಾಲೆಯನ್ನ ಖಂಡನಿ ಸ್ವೀಕಾರ ಮಾಡುವುದು ಆಮೇಲೆ ಮುಗುದು ಇನ್ನ ಸಂಪತ್ತು ಇದಕ್ಕೆ ಆಗಿ ಬಂದು ಇತ್ಯಾದಿ ನಾಮಂತೇಳಿ ಅಮ್ಮೆ ಗೊತ್ತಿ ಬಂಡ ಖಂಡನಿಯ ತೋರ್ಸುವುದು ಲವನ ತೋರ್ಸುವುದಿಲ್ಲ ಅಪ್ಪ ಪಾರ್ವತಿ ಕಾಲಂಚೆ ಆಂಡಗಳು ತುಲೆ ಹೋಗಿ பொண்ணு ಎದ್ದು ವಿರೋಧ ರಾಜ ಕೋಶ ಸಂಪತ್ತು ಓಲ ಕೊಟ್ಟಿದ್ದು ವಿಕ್ರಮ ರಾಜನ ಬಿಟ್ಟು ಬರ್ಬೋಗೆ ಊರ್ದಲ್ಲಿ ಹೋಗಿ ಗುಡಿಸಿರಬಾರ್ದು ನಡೆದು ಕಂಡರಿಯ ಜೀವನ ಮಾಡ್ಬೋದು ಹೇಳಬೇಕಾದ ಒಂದು ಕೈ ಒಂದು ಕಾಲು ಚೆಲ್ಲಿನ ವಿಕ್ರಮ ರಾಜೆ ಬೆಳೆದಿಟ್ಟು ಸಂಸಾರ ಪೊಟ್ಟಿನಲ್ಲ ಬೆನ್ನ ಒಟ್ಟು ಸಂಸಾರ ಮಾಡ್ತೀವಿ ಇಡೀ 7 ವರ್ಷದ ಮುಗಿಪುನ ದಿನ ಬೆಳಗ್ಗೆ ಇವರು ನಟ್ಟರೆ ಹೋಗಲು ಏಕಾಂಗಿಯ ಇಲ್ಲದ ಜಗಲ್ಲಿ ಪುಣ್ಣಂಚಿನ ವಿಕ್ರಮ ರಾಜನ ಎದುರು ಶನಿದೇವರ ಪ್ರತ್ಯಕ್ಷರಾಗಿ ವಿಕ್ರಮ ಎನ್ನ ಪರಾಕ್ರಮವನ್ನು ತೂಯನಾಪಟ್ಟು ಸವಾಲು ಮಾಡುವರಿಗೆ ಒಂಜಿ ಕೈಲಿ ಶನಿದೇವರನ್ನು ವಂದನೆ ಮಾಡ್ತೀವಿ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸುಂದಂ ತಂ ನಮಾಮಿ ಶನೈಶ್ಚರಂ ಶನಿದೇವರ ಈ ಗ್ರಹ ರಾಜೋಸ್ಮಿ ಗ್ರಹಗಳನ್ನ ದೇವರು ಜ್ಞಾನ ಸಾಮಾನ್ಯ ಮನುಷ್ಯ ಈಗಾಗ ಈ ಕೊಡುವ ಶಿಕ್ಷೆ ಜ್ಞಾನ ಖಂಡಿತವಾದ ಅನುಭವಿಸಿದೆ ಮಾನವ ಕರ್ತವ್ಯನ ಧೈರ್ಯ ಕೊಡುವುದು ಹೆಚ್ಚಿನ ಪ್ರಮಾಣ ಈ ಕೊಡುವ ಪ್ರತಿಯೊಂದು ಕ್ಷಣದ ಪ್ರತಿಯೊಂದು ಸೆಕೆಂಡ್ ಕರ್ತವ್ಯನ ಧೈರ್ಯವಾಗಿ ಪಾಲನೆ ಮಾಡುತ್ತಿದೆ ಎನ್ನ ಕರ್ತವ್ಯ ಹೆಚ್ಚಿನ ಲೋಪ ಈನ ಕರ್ತವ್ಯ ನೀರು ಮಾಡ್ತಾರೆ ಎನ್ನ ಕರ್ತವ್ಯ ಜ್ಞಾನ ಅಂತ ಬಂದಾಗ ನನ್ನ ಧೈರ್ಯ ಶನಿದೇವರೇ ನಡೆದುಕೊಳ್ಳುತ್ತೆ ವಿಕ್ರಮ ಕರೆದು ಬರ್ತಿನ ಕಾಲದ ಕೈ ಪೂಜೆ ಗುರುತು ಕೊತ್ತಿನ ಕೈ ಕಾಲನ್ನು ಸೇರುವುದು ನಿಜ ವಿಕ್ರಮ ಕೈ ಪಟ್ಟದ ಕೈಗೊಂಡು ಶನಿದೇವರನ್ನು ಸ್ತೋತ್ರ ಮಾಡ್ತೀವಿ ಆ ಹೊತ್ತು ತಲೆಗೆ ಕೈ ಮೇಲೆ ವಿಕ್ರಮ ದಾದಬೋಡು ಇನ್ನ ಕರ್ತವ್ಯದಲ್ಲಿ ಸಂತುಷ್ಟ ದಾದಬೋಡು ಬಂದಾಗ ವಿಕ್ರಮರಾಜರ ದಾನ ಕೇಳುವುದೇ ದೇವರ ಈ ನಿಮಿತ್ತ ಏರಿಗೆ ಶಿಕ್ಷೆ ಕೊಡ್ತಾರ ಅಂಜಿನ ಶಿಕ್ಷೆ ನನಗಿದ್ದು ಎಂದು ಕೊಡುವ ಏರಿಗಳು ಎಂದು ಕೊರಲೇ ಪಡೆದು ಗಂಡು ಹೊರ ಕೊರಲೇ ಪಡೆದು ಗಂಡು ಕೈ ಕಟ್ಟಿ ಶನಿದೇವನ ಕರ್ತವ್ಯವೇ ಕಟ್ಟುಪಾಡ ಕಾಣಿ
ಭಗವಂತ ಚಂದ್ರಿಯವರ ನಂಬಿಕೆ ವಿಷ್ಣುದೇವರಿಗೆ ಕೊಡುವ ಅಧಿಕಾರನೇ ಅವನು ಪ್ರಯೋಗ ಮತ್ತೊಂದಿಲ್ಲ ಇನಿಮುಟ್ಟನು ಗಾಯಕ ಅಂಡನೆ ಗೊತ್ತುಚ್ಚಿ ಒಂಚಂತೂ ಸತ್ಯ ಎನ್ನ ಕರ್ತವ್ಯ ಉಚಿತಿ ಕಣವರ ನಿಕ್ಕೋಸ್ಕರ ಎನ್ನ ಕರ್ತವ್ಯಗಳು ಬದಲಾವಣೆ ಮಾಡುತ್ತೆ 7 ವರ್ಷದ ಬದಲು ಖಂಡಿತ 7 ತಿಂಗಳು 7 ವಾರದಲ್ಲಿ ಆಡಲ ಕರ್ತವ್ಯ ಪಂಚಿನ ಕಾಲ 5 ಸುದಿ ಮಕ್ಕಳ ಬಂದು ತಲೆಗೆ ಕೈ ನೀಡಿದ ಅಂತರ್ಧಾನ ಅನುಭವಕ್ಕೆ ಹಾಕೋದು ಹುಡುಗಿ ಪಾಲ್ಗೊಳ್ಳು ಏನೇನು ತಾನು ಮಗ್ನಾಗ್ತೀನಿ ಅಖಂಡ ಭಾರತದ ಚಕ್ರವರ್ತಿ ವಿಕ್ರಮಾದಿತ್ಯನ ರಾಜನ ಮಗ್ನಾಗ್ತದ್ದು ಸಂತೋಷಗಳು ಆಲಿಂಗನ ಮಕ್ಕಳಿಗೆ ಈ ಸುದ್ದಿ ಪೂರ್ಣ ರಾಜನ ಕೈಗೆ ಬೂರುಳಿ ನಿನ್ನ ರಾಜ್ಯದಲ್ಲಿ ಶಿಕ್ಷೆ ಕೊಟ್ಟಿನ ರಾಜೆ ಭಾರತದ ಚಕ್ರವರ್ತಿ ವಿಕ್ರಮೇನು ಪಾರ್ವತಿಗೆ ತನ್ನ ಹೊಡೆದಿರ್ಬೋದು ಅಡ್ಡಗುರಿಗೆ ರಾಜನೇ ತಪ್ಪಾಣಿ ವಿಕ್ರಮ್ಯಾನು ನೆರಪಿಗೆ ಇವನಿಗೆ ರಾಜೇನ ಒಂಜಿ ರಾಕ್ಷಸೆ ದಾಯ ರಾಕ್ಷಸನನ್ನು ಮೀಟು ಸೇರ್ತಾ ಉಡುವ ರಾಜೇ ಬಂಡ ದಾದಾಂಡಿಲ್ಲದ ರಾಜ ರಾಕ್ಷಸ ರೂಪಾಶ್ಚ ಯಾತ್ರ ರೂಪಸ್ತು ಮಂತ್ರಿನ ಪರಿವಾರ ಶ್ವಾನ ರೂಪಾಶ್ಚ ಯಥಾ ರಾಜ ತಥಾ ಪ್ರಜಾ ಒಂಜಿ ರಾಜೇ ರಾಕ್ಷಸ ರೂಪ ತಾಯಿಯನ್ನಾಂಡ ರಾಜನ ಮಂತ್ರಿನಗಳು ತೀರ್ಥನ ಗಜನಲ್ಲಿ ಉಳಿದು ನಿಂಪೇರು ಸೈನಿಕರನ್ನ ನಾಯಿಯ ಕೈಯಲ್ಲಿ ಮಾತಂತೆ ತೊಂದರು ಕಡೆಗೆ ಒರಿಯುವುದು ಪ್ರಜೆಗಳು ಮಾತ್ರ ತಂಗಿ ಹೇಳ್ತು ರಾಜನ ನಾಶ ಮಾಡುವ ಕಾಲ ಬರು ನೆನಪುದಿಲ್ಲ ರಾಜ ಧರ್ಮದ ಪರಿಪಾಲನೆ ಮಾಡುವ ಪಂಡು ರಾಜವರಿಗೆ ಯಾನ್ ಪಂಡನಿಗೆ ನಂಬಿಕೆ ಹೆಚ್ಚತ್ತ ఆయన ಮಗನಿಗೆ ఆయన ಕೈ ಪಟ್ಟು ಉಯ್ಕೊಂಡು ಹೋದು ಆ ಮೇನ ವರ್ತಕರಿಂದ ಮಣ್ಣದ ಹಂಸ ಚಂದಿಯವರನ್ನು ಮುಟ್ಟುವೆಗೆ ಅವು ಆಣಿಗೆ ಅಂಚಿನ ವಜ್ರಾಭರಣ ಕಕ್ಕೊಂದುಂಡಿಗೆ ಮಾತೆಯ ಆಶ್ಚರ್ಯ ಮುಂಚಿನ ಒಂದು ಮಾಯಾ ವೈದ್ಯ ಕೈಗಳು ನಡಪುಟ್ಟ ಪಂಡು ಮಾತೆಯ ಶನಿದೇವರನ್ನು ಸ್ತೋತ್ರ ಮಾಡ್ತೀರಿ ಆತ ಮಾತ್ರ ತಾಮವತ್ತಿನ ಪಾಪಕರ್ಮಗೋಸ್ಕರ ಪೂರ್ತಿನಂತ ಬಣ್ಣಿನಲ್ಲೇ ಅದೇ ಪದ್ಮಸೇನಿ ಅವೇ ರಾಜೇ ಮೇಲು ಮದ್ದ ಮತ್ತು ಚಂದ್ರಸೇನ ರಾಜೆ ಮದ್ದ ಮತ್ತು ಗೋಪಿಗೆ ಆತ ಮಾತ್ರ ಆ ಮೇಲ ಮಗಳಲ್ಲಿ ವ್ಯಾಪಾರಿನ ಮಗಳ ನೋವಿನ ಮಗನ ಒಂದು 1,000 ವರ್ಷ ಪರ್ಯಂತ ಭಾರತ ದೇಶದ ಚಕ್ರವರ್ತಿಯಾದ ಕೀರ್ತಿಸಿದರೆ ಒಂದು 2 ವರ್ಷದ ಒಂದು ಪರತ್ವವನ್ನು ಹೋಗಿ ಬರುವ ಶನಿದೇವನ ಕಥೆಯ ಸಾರಾಂಶ ಏತೋ ಕಥೆಯೂ ಉಂಟು ಅಂಡ ವಿಶೇಷವಾದ ಶನಿದೇವನ ಮಾಯಾ ಚಿತ್ರ ವಿಕ್ರಮರಾಜನ ಕಥೆ ಏವ ಭಕ್ತಿಯ ಶನಿದೇವ ಸ್ತೋತ್ರ ಮತ್ವನ ಕಡೆ ಮುಗ ನಮ್ಮಂಟು ಉಪ್ಪುನಾದ ಶನಿದೇವರ ಮಾತ್ರ ನೆನಪುದಿಲ್ಲ ಬಾಗಿದ ಅರ್ಧರು ಕೈಕೊಂಡು ಹೋಯರೆ ಅವು ಶನಿದೇವರ ಕೈ ಪತ್ತಿರುಂದಾಂಡ ವಾ ಕಾಲಗಳ ನಮಗೆ 7 ಶನಿ ಉಚ್ಚ ರಾಶಿ ಶನಿ ಉಳ್ಳೇದಾಂಡ 7 ಶನಿ ಮುಗಿನಾಟ ಉಚ್ಚ ಸ್ಥಾನದೇ ಇರ್ತವೆ ಅದಕ್ಕೋಸ್ಕರ ನಮ್ಮ ಸಾಧ್ಯನಾದ ಶನಿದೇವರ ಸ್ತೋತ್ರ ಪ್ರಕಾಶ ಉಂಟು ನಿರ್ಲಿಂಗದೈವಿ ಶನಿದೇವರಿಗೆ ಸುತ್ತು ಬರಲಿ ಶಮಿ ವೃಕ್ಷವು ಸುತ್ತು ಬರಲಿ ಅಶ್ವತ್ಥ ಪ್ರದಕ್ಷಿಣೆ ವಿಷ್ಣು ಸಹಸ್ರನಾಮ ಸ್ತೋತ್ರ ಮೃತ್ಯುಂಜಯ ಜಪ ಶನಿದೇವರ ಕಥಾ ಶ್ರವಣಾದಿ ಶನಿ ಪೂಜೆಗಳು ಅಥವಾ ಒಂದು ನಡಪನ ಸ್ಥಳ ಭಾಗ್ಯವಾಪನು ಸತ್ಯನಾರಾಯಣ ಪೂಜೆ ಶಿವದೇವರ ರುದ್ರಾಭಿಷೇಕ ಈ ಮತ್ತೊಂದು ಭಕ್ತರು ಅಂಡ ಇಟ್ಲ ವಿಶೇಷವಾದ ಪೌಮಾನ ಸೂಕ್ತ ಪಾರಾಯಣ ಆಂಜನೇಯ ದೇವರ ನೆನಪು ಮಾತ ಶನಿದೇವರ ಕೋಪವನ್ನು ಶಮನ ಪ್ರಯತ್ನ ಸಾಧುವಿಗೆ ಇದು ಪಂಗಿರಿಯರು ಶನಿದೇವರೇ ವಿಕ್ರಮಾದಿತ್ಯನು ತನ್ನ ಭಕ್ತರ ಬಗ್ಗೆ ಪಣ್ಣಂಚಿನ ಕಥೆಗಳು ಇಂಚೆಯನ್ನು ಮತ್ತೊಂದು ಬರ್ತೀರ ಲೋಕವು ಕಲ್ಯಾಣ ಅವಳು ಪಣ್ಣಂಚಿನ ವಿಚಾರ ಇಂಚಿನ ಹಲವಾರು ಕಥೆಗಳು ಸಮಯಾಭಾವಗಳು ಏನು ಕಟ್ಟೆ ಏನು ಗಂಟೆನ ಹೊತ್ತು ನನಗೆ ಹಿಡಿದು ವಿಚಾರ ದೇವರ ಪ್ರಾರ್ಥನೆ ಮಾಡ್ತ ಮಾತ ಲೋಕ ಕಲ್ಯಾಣಕ್ಕೋಸ್ಕರ ಸೇರಿನಂಚಿನ ಭಕ್ತಜನಗಳು ಈ ಪುಣ್ಯ ಭೂಮಿಯಲ್ಲಿ ದೇವರಿಗೆ ಕಲಶ ಪ್ರತಿಷ್ಠಾಪೂರ್ವಕವಾದ ಪೂಜೆ ಮಾಡಿಕೊಂಡ ಭಗವಂತ ಸಂತುಷ್ಟಿಯಾದರು ಲೋಕವು ಕಲ್ಯಾಣ ನಡೆಪಡಲು ವರ್ತಮಾನ ಆಪತ್ತುಳಿದ ಪರಿಹಾರ ಸರ್ವ ಭಕ್ತಿಯ ಬಗೆಯ ಇಷ್ಟಾರ್ಥ ದೇವರೆಡ್ಡೆ ಮಕ್ಕಳಲ್ಲಿ ಬಂದು ಭಕ್ತಿಯ ಪ್ರಾರ್ಥನೆ ಮಾಡಿ ಮಾತೆ ಬರಕುಂಟು ಸಂಭೂತಂ ತಮ್ಮಮಾನಿ ಶನೈಶ್ಚರಂ ಶನಿದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ ಓ ನೆಡ್ಡವು ಗೌರವಕ್ಕೆ ಲೆವ
सर्वेपि सुखिनः सन्तु सर्वे सन्तु निरामयाः कालिकाले नश्यन्ति प्रदक्षिण्यं पदे पदे पापोऽहं पापकर्माणं पापात्मा पापसम्भवः त्राहि मां कृपया देव शरणागतवत्सला अन्यथा शरणं नास्ति त्वमेव शरणं मम तस्मात् कारुण्यभावेन रक्ष रक्ष जनार्दन शान्ताकारं भुजगहेनं पद्मनाभं सुरेशं विश्वाधारं गगनसदृशं मेघवर्णं हिमाङ्गं लक्ष्मीकान्तं कमलायनं योगिरध्यानगम्यं वन्दे विष्णुं भोगयहरं सर्वलोकैकनाथं ಮಾದಭಕ್ತಜನರು ಒಟ್ಟು ಸೇರೊಂದು ದೇವರ ಸ್ವಾಮಿ ಬಂದು ಪ್ರಾರ್ಥನೆ ಮಾಡಿ ಲೋಕ ಕಲ್ಯಾಣಗೋಸ್ಕರವಾದ ಇನ್ನೂ ಪೂಜೆಯನ್ನು ಮಾಡಿಕೊಂಡ ದೇವರ ಸಂತುಷ್ಟರಾಗಲಿ ಒಂದು ಪೂಜೆ 10 ಜನಗಳೇ ಒಟ್ಟು ಸೇರೋದು ಅಂಡ ಐದ ಪುಣ್ಯ ಫಲಗಳನ್ನು ಪಡೆಬೇಡಿ ಲೋಕಾನುಗ್ರಹ ಹೇತ್ವರ್ಥಂ ಸ್ಥಿತಿ ಭವ ಸುಖಾಯನ ಒಂಜಿ ಮಂದಿನ ಪೂಜೆದಾವರ ಲೋಕವು ಕಾಲ ಕಾಲವು ಎಂಟರಿಂದ ಬರ್ಸ ಜನಗಳಿಗೆ ಸದ್ಬುದ್ಧಿ ಶೋಭೆ ಗಲಾಟೆಗಳು ಅತೀತ ದಾನಾದಿ ಕಮ್ಮಿಯಾಗುವುದು ರಾಜಕೀಯ ವೈರತ್ವ ಪರಸ್ಪರ ಶತ್ರುತ್ವವಾದ ಕಮ್ಮಿಯಾದ ಗ್ರಾಮ ರಾಜ್ಯ ಎಟ್ಟ ರೀತಿಯ ಐಕ್ಯಮತ್ಯರು ಧರ್ಮಾಂಧರೆ ಕರ್ಮಾಂಧರೆ ಮತ ಕಮ್ಮಿಯಾದ ಕೆಲವು ಐಕ್ಯಮತ್ಯರು ಹುಡುಗರು ಬದುಕಲು ಸಾಧ್ಯತೆ ಉಂಟು ಅಂಚಿನ ಒಂಜಿ ಗ್ರಾಮ ರಾಜ್ಯ ನವಮಂದಿನ ಪುಣ್ಯ ಕಮ್ಮೊಡ್ದಾವರ ದೇವಿ ಲೋಕಕ್ಕೆ ಎಟ್ಟೆ ಮಲ್ಪಡು ಸಬ್ಬು ಪಾಲಂ ನಮ್ಮನ್ನು ಆರುವಂಚಿನ ರಾಜರಿಗೆ ರಾಜಕಾರಣಿಗಳಿಗೆ ಸದ್ಬುದ್ಧಿಯಾದ ಅಕಲ ಒಂಜಿ ಕರ್ತವ್ಯ ಕೇಳಿ ಗ್ರಾಮ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಯಾವರು ಸಭೂಪಾಲಂ ತಥಾರಾಷ್ಟ್ರಂ ಸರ್ವೋ ಭದ್ರವರ್ತಿತಂ ಕ್ಷೇಮೇನ ವೃದ್ಧಿಮಗುಲಾಂ ಲೋಕದ ಜನಗಳಿಗೆ ಅಕಲಕಲ ಇಲ್ಲದು ಕ್ಷೇಮ ಮನಃಶಾಂತಿ ಆರೋಗ್ಯ ದೇವರ ಕುರಿತು ಸುಖಮಕ್ಷಯಮಶ್ನುತಾಂ ಪೂಜಾಂ ಗ್ರಹಣ ಸತಂ ಮಾಮುದ್ಧರಣಂ ಮುಕ್ತಿ ನಮಗೆ ಪೂಜೆದಾವರ ದೇವರ ಸಂತುಷ್ಟರಾದ ಲೋಕದ ಕಲ್ಯಾಣ ಕೊಡುವುದು ಪ್ರಾರ್ಥನೆ ಇಂದಿನ ಕಾರಣ ಭಕ್ತ ಜನ ಸಮೂಹವಾದ ಮಂದಿರ ಸೇವೆ ದೇವರ ಸಂತೋಷಕ್ಕೆ ಸ್ವೀಕಾರವನ್ನು ಲೋಕವು ಮಂಗಲವನ್ನು ಕೊಡುವಂತೆ ಪ್ರಾರ್ಥನೆ ಪಂಡಿ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ತೇಜಃ ಆಯುಷ್ಯಂ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ ಶನಿದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಸ್ವಾಮಿ ಪುರುಷೋತ್ತಮನು ಸನ್ನಿಧಾನಕ್ಕೆ ಸಂತೋಷಕ್ಕಿಂತ ಸ್ವೀಕಾರ ಮಾಡಿಕೊಂಡು ಸೇವೆ ಮಾಡಿ ಎಂತ ಯಜಮಾನ ವರ್ಗಕ್ಕೆ ನೋಡತಕ್ಕಂತಹ ಭಕ್ತ ಜನರಿಗೆ ಗ್ರಾಮಕ್ಕೆ ರಾಷ್ಟ್ರಕ್ಕೆ ಬರುವಂತಹ ಸಮಸ್ತ ಆಧ್ಯಾತ್ಮಿಕ ಆದಿಮೂಲಿಕ ದೈವಿಕ ಮೊದಲಾದ ನವನವಜನಿತ ತಾಪತ್ರಯಗಳನ್ನೇ ಪರಿಹರಿಸಿ ಹಿಂದಿನ ಮನೋರಥವನ್ನೇ ಕಟ್ಟಿಕೊಳ್ಳಬೇಕೆಂದು ಪ್ರಸನ್ನ ಪೂಜಾವಸರದಲ್ಲಿ ಪುಷ್ಪಾಕ್ಷತೆ ಹಾಕಿ ನಮಸ್ಕಾರ ಮಾಡಬೇಕು. ಮಂಗಲಂ ಭಗವಾನ್ ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಮಂಗಲಂ ಜಗದ್ವಯ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ರಕ್ಷಣೆ